ಇನ್ನ ಭ್ರಷ್ಟಾಚಾರ ಬಗ್ಗೆ ಏನು ಭ್ರಷ್ಟಾಚಾರ ಇವರು ಇವರು ಬಹಳ ಎಲ್ಲ ಸತ್ಯ ಹರಿಶ್ಚಂದ್ರ ಇವರೆಲ್ಲರೂ ಓಪನ್ ಆಗಿ ಹಗಲೇ ಹಗಲು ದರೋಡೆ ರೀತಿಯಲ್ಲಿ ಇವತ್ತು ಭ್ರಷ್ಟಾಚಾರ ನಡೀತಾ ಇದೆ ಯಾವುದೇ ಇಲಾಖೆಯಲ್ಲಿ ಹೋಗಿ ಇವತ್ತು ಭ್ರಷ್ಟಾಚಾರ ನಡೀತಾ ಇದೆ ಮಂತ್ರಿಗಳ ಮಧ್ಯೆ ಗಲಾಟೆ ಮಂತ್ರಿಗಳ ಮತ್ತು ಸಿಎಂ ಆಫೀಸ್ ನಡುವೆ ಗಲಾಟೆ ಯಾಕಂದ್ರೆ ಭ್ರಷ್ಟಾಚಾರದ ಬಗ್ಗೆ ಒಬ್ಬ ಬೆಂಗಳೂರು ರೂರಲ್ ಅಸಿಸ್ಟೆಂಟ್ ಕಮಿಷನರ್ ಪೋಸ್ಟಿಂಗ್ ಗೆ ದೊಡ್ಡ ಪೈಪೋಟಿ ಹರಾಜು ದೊಡ್ಡ ಪೈಪೋಟಿ ಬೆಂಗಳೂರು ರೂರಲ್ ಡಿಸಿ ಗೆ ಹರಾಜು ಈ ತರ ಪ್ರಮುಖವಾಗಿರುವಂತ ಎಲ್ಲ ಸ್ಥಳಗಳಿಗೆ ಸರಳ ಟ್ರಾನ್ಸ್‌ಫರ್ ಇಲ್ಲ ಹರಾಜಾಗಿ ಟ್ರಾನ್ಸ್‌ಫರ್ ಒಬ್ಬರು 5 ಕೋಟಿ ಅಂತಾರೆ ಒಬ್ಬರು 8 ಕೋಟಿ ಅಂತಾರೆ ಈಗ ಅದೇನೋ ಬೆಂಗಳೂರು ಎಸಿ ರೇಟ್ ಒಂದು ಸ್ವಲ್ಪ ಮತ್ತೆ ಹೆಚ್ಚಾಗಿದೆ ಅಂತ ಯಾರೋ ಬದಲಾವಣೆ ಆಗಿದರಂತೆ ಅದು 13 ವರಿ ಆಗಿದೆ ಅಂತ ಕೇಳಲ್ಪಟ್ಟಿದೆ ಈ ತರ ಯಾವುದೇ ಭಯ ಭೀತಿ ಇಲ್ಲದೆ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ ಮತ್ತೆ ಯಾರಾದರೂ ಪ್ರಶ್ನೆ ಮಾಡಿದ್ರೆ ಅವರ ಮೇಲೆ ಕೇಸ್ ಕಾಂಟ್ರಾಕ್ಟರ್ ಗವರ್ನರ್ ಗೆ ಲೆಟರ್ ಕೊಟ್ಟರು ಗವರ್ನರ್ ಇಸ್ ಎ ಕಾನ್ಸ್ಟಿಟ್ಯೂಷನಲ್ ಹೆಡ್ ಯಾರಾದರೂ ಅಲಿಗೇಷನ್ ಕೊಟ್ರೆ ತನಿಖೆ ಆಗಲಿ ತಪ್ಪಿಸ್ತರು ಸಿಗ್ತಾರೆ ಆದ್ರೆ ಇವರು ಹಂಗಲ್ಲ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವರ ಮೇಲೇನೇ ಕೇಸ್ ಆ ಕಂಪ್ಲೇಂಟಿನ ವಿಷಯ ಕೈಬಿಟ್ರು ಕಂಟೆಂಟ್ ಆಫ್ ದಿ ಲೆಟರ್ ಕೈಬಿಟ್ರು ಆ ವಿಷಯ ಕೈಬಿಟ್ರು ಕರಪ್ಷನ್ ವಿಷಯ ಕೈಬಿಟ್ರು ಆ ಕಾಂಟ್ರಾಕ್ಟರ್ ಮೇಲೆ ಕೇಸ್ ಅವನು ಕೆಲಸ ಮಾಡಿದಾನ ಇಲ್ಲೋ ಅಂತ ಹಿಂದೆ ಕೆಂಪಯ್ಯ ಅವರು ಕೆಂಪಣ್ಣ ಅವರು ಲೆಟರ್ ಬರೆದ್ರು ಅವರ ಸಂಘದಲ್ಲಿ ಎಷ್ಟು ಜನ ಎಷ್ಟು ವರ್ಷದಿಂದ ಕೆಲಸ ನಿಲ್ಲಿಸಿದ್ರು ಒಬ್ಬ ಕಾಂಟ್ರಾಕ್ಟರ್ ವಿಧಾನಸಭೆ ಮುಂದೆ ನಿಂತು ಹೇಳ್ದ ನಾನು ಯಾವುದೋ ಒಂದು ಕ್ರೀಡಾಂಗಣಕ್ಕೆ ನಾನು ದುಡ್ಡು ಕೊಟ್ಟಿದ್ದೀನಿ ಅಂತ ತಗದು ನೋಡಿದ್ರೆ ಅವನು ಕೆಲಸ ಮಾಡಿದ್ಬಿಟ್ಟು 8 ವರ್ಷ ಆಗಿದೆ ಕೆಲಸನೇ ಮಾಡಿಲ್ಲ ಅವನು ಆಮೇಲೆ ಅವನು ಅಪೊಲಜಿ ಕೇಳಿದ ಇಂಥ ಎಷ್ಟು ಪ್ರಕರಣಗಳಿದ್ದಾವೆ ಅವರು ಪ್ರಧಾನಮಂತ್ರಿ ಲೆಟರ್ ಬರೆದ್ರು ನನಗೆ ಕೊಟ್ಟರು ನಾವು ಕೇಸ್ ಹಾಕಿದ್ದೀವಿ ಅವ್ರಿಗೆ ಎಲ್ಲಿದೆ ನೀವು ಯಾವ ಆಧಾರದ ಮೇಲೆ ಕೊಟ್ಟಿದ್ದೀರಿ ಅಂತೇಳಿ ಅವ್ರ ಮೇಲೆ ಕೇಸ್ ಹಾಕಿದ್ವ ನಮಗೆ ಯಾವುದು ಭಯ ಇಲ್ಲ ಯಾರು ಬೇಕಾದರೂ ಅಭಿವ್ಯಕ್ತ ಸ್ವಾತಂತ್ರ್ಯ ಇದೆ ಹೇಳಿ ಅವರು ಆಪಾದನೆ ಮಾಡಲಿ ತನಿಖೆ ಆಗಲಿ ಅದು ಇವರು ಹಂಗಲ್ಲ ಆ ವಿಷಯಗಳನ್ನು ಬಿಟ್ಟು ಮೊಟಕುಗೊಳಿಸಿ ಇನ್ನೊಮ್ಮೆ ಯಾರೂ ಕೂಡ ಇವರು ವಿರುದ್ಧ ಯಾವುದೇ ರೀತಿಯ ಆಪಾದನೆ ಮಾಡಬಾರ್ದು ಪತ್ರ ಬರೀಬಾರ್ದು ಫೇಕ್ ಲೆಟರು ಅಂತ ಬಿ ಆರ್ ಪಾಟೀಲ್ ಹೇಳಿದ್ರು ಫೇಕು ಆಗೋದಿಲ್ಲ ಅಂತ ತನಿಖೆ ಆಗಬೇಕಲ್ಲ ಅವರೇ ಕೊಟ್ಟಂಥ ಲೆಟರು ಅವ್ರದ್ದು ಶಾಸಕರು ಹೇಳಿದರು ಹೌದು ನಾವು ಸೈನ್ ಮಾಡಿದ್ದೀವಿ ಅಂತ ಆ ಫೇಕ್ ಲೆಟರು ತನಿಖೆ ಹೆಂಗೆ ಪ್ರಾರಂಭ ಆಗಬೇಕು ಮೊದಲು ಬಿ ಆರ್ ಪಾಟೀಲ್ ಕರೆಸಬೇಕು ಹೆಂಗೆ ಫೇಕ್ ಅಂತ ಹೇಳಿದೆಪ್ಪ ಅಂತ ಅದು ತಿಳ್ಕೊಬೇಕು ಆಮೇಲೆ ಎಲ್ಲ ಸೈನ್ ಮಾಡಿದ್ರೆ ಶಾಸಕರು ಅವ್ರು ವಿಚಾರಣೆ ಆಗಬೇಕು ಅವ್ರ ಸಹಿ ತೊಗೊಂಡು ಎಫ್ ಎಸ್ ಎಲ್ ಲ್ಯಾಬಿಗೆ ಕೊಡಬೇಕು ಅಲ್ಲಿಂದ ಅದು ಫೇಕ್ ಅಂತ ಪ್ರೂವ್ ಆದಾಗ ಮುಂದೆ ಫರ್ದರ್ ಎಲ್ಲ ಹೋಯ್ತು ಯಾಕೆ ಹೋಯ್ತು ಅಂತ ತನಿಖೆ ಆಗಬೇಕು ಅದು ಬಿಟ್ಟರು ಪತ್ರಕರ್ತರಿಗೆ ನೀವು ಹೆಂಗೆ ಇದನ್ನು ಪ್ರಕಟಣೆ ಮಾಡಿದಿರಿ ತನಿಖೆ ಎಲ್ಲಿಂದ ಪ್ರಾರಂಭ ಆಗಬೇಕದು ಫೇಕ್ ಅಂತ ಪ್ರೂವ್ ಆಗಬೇಕಲ್ಲ ಪತ್ರಿಕಾ ಸ್ವಾತಂತ್ರ್ಯ ಇದೆ ಅಭಿವ್ಯಕ್ತ ಸ್ವಾತಂತ್ರ್ಯ ಇದೆ ಈ ರಾಜ್ಯದಲ್ಲಿ ಇವತ್ತು ಅಭಿವ್ಯಕ್ತ ಸ್ವಾತಂತ್ರ್ಯನೂ ಇಲ್ಲ ಪತ್ರಿಕಾ ಸ್ವಾತಂತ್ರ್ಯನೂ ಇಲ್ಲ ಯಾರು ಏನೇ ಆದರೂ ಒಂದು ಸ್ವಲ್ಪ ಪೋಸ್ಟ್ ಮಾಡಿದರೆ ಅವ್ರನ್ನ ಹಿಡಿದು ಜೈಲಿಗೆ ಕುಂದಿರಿಸುವಂಥ ಕೆಲಸ ಮಾಡ್ತಾರೆ ನಾನು ಹೇಳ್ತೀನಿ ಇದೇ ರೀತಿ ನೀವು ಪೋಸ್ಟ್ಗೆಲ್ಲ ನೀವು ಯಾರ್ಯಾರು ಪೋಸ್ಟ್ ಮಾಡಿದ್ರು ಅದಕ್ಕೆಲ್ಲ ನೀವು ಹಾಕಿದರೆ ನಿಮ್ಮ ಜೈಲುಗಳಿಗೆ ಸ್ಥಳ ಸಾಕಾಗೋದಿಲ್ಲ ಈಗಲೇ ತುಂಬಿದ್ದಾವೆ ನಿಮ್ಮ ಜೈಲುಗಳಿಗೆ ಸ್ಥಳ ಸಾಕಾಗೋದಿಲ್ಲ ಈ ರೀತಿ ನಿಮ್ಮ ಧೋರಣೆ ಇದ್ದರೆ ದಮನಕಾರಿ ಧೋರಣೆ ಸರ್ವಾಧಿಕಾರಿ ಧೋರಣೆ ಭ್ರಷ್ಟಾಚಾರವನ್ನು ಮಾಡಿ ಅದನ್ನು ಕೇಳುವವರನ್ನು ದಮನ ಮಾಡುವಂಥ ಸರ್ಕಾರ ಈ ಕರ್ನಾಟಕ ಇತಿಹಾಸದಲ್ಲಿ ಎಂದೂ ಕೂಡ ಇರಲಿಲ್ಲ ಕಾನೂನು ಸುವ್ಯವಸ್ಥೆ ಇವತ್ತು ನಾನು ಮಾಧ್ಯಮದ ಸ್ನೇಹಿತರಿಗೆ ಅವರು ಕ್ರೈಮ್ ವರದಿಗಾರರಿಗೆ ಕೇಳಬೇಕು ಕರೆಕ್ಟಾಗಿ ಇನ್ಫಾರ್ಮೇಷನ್ ಅವ್ರ ಕಡೆ ಇರ್ತದೆ ಈಗ ಎಷ್ಟು ಕ್ಲಬ್ಗಳು ಚಲೋ ಆಗಿದ್ದಾವೆ ಬೆಂಗಳೂರಿನಲ್ಲಿ
ಎಷ್ಟು ಇಲ್ಲಿಗಲ್ ಬಾರ್ಗಳು ಚಾಲೂ ಆಗಿದ್ದಾವೆ ಕ್ಲಬ್ಗಳು ಚಾಲೂ ಆಗಿದ್ದಾವೆ ರಾಜಾ ರೋಷವಾಗಿ ಹೆಂಗೆ ನಡೀತಾ ಇದೆ ಬೇಕಾದ್ರೆ ನೀವೇ ರಾತ್ರಿ ಹೋಗಿ ನೋಡ್ಕೊಂಡು ಎಲ್ಲ ಬಂದ್ ಆಗಿತ್ತು ನಮ್ಮ ಕಾಲದಲ್ಲಿ ಸಂಪೂರ್ಣವಾಗಿ ಎಲ್ಲ ಮಾಮೂಲಿ ವಸೂಲಿ ಫಿಕ್ಸ್ ಆಗಿಬಿಟ್ಟಿದೆ ಮಾಮೂಲಿ ವಸೂಲಿ ಮಾಡಿಯಲ್ಲೂ ಕೂಡ ಪೈಪೋಟಿ ಅಲ್ಲಿ ಸ್ಥಳೀಯ ನಾಯಕರು ಕೊಡಬೇಕು ಶಾಸಕರು ಕೊಡಬೇಕು ಈ ಮೂರು ನಾಲ್ಕು ಜನ ಮಂತ್ರಿಗಳಿದ್ದಾರೆ ಅವರು ಕೊಡಬೇಕು ನನ್ನ ಖಾತೆ ಮಂತ್ರಿ ಅಂತ ಒಬ್ಬರು ಅಂತಾರೆ ನನ್ನ ಖಾತೆ ಮಂತ್ರಿ ಅಂತ ಒಬ್ಬರು ಅಂತಾರೆ ಭ್ರಷ್ಟಾಚಾರದಲ್ಲಿ ಪೈಪೋಟಿ ಇವತ್ತು ಇಂಡಸ್ಟ್ರಿಯಲ್ಲಿ ಯಾವ ವೇಗದಲ್ಲಿ ಇವತ್ತು ಇನ್ವೆಸ್ಟ್ಮೆಂಟ್ ಬರ್ತಾ ಇತ್ತು ಕಳೆದ 3 ತಿಂಗಳಿಂದ ನಿಂತು ಹೋಗಿದೆ ಬಹಳ ಸ್ಲೋ ಆಗಿದೆ ಈ ತರ ಆಡಳಿತದ ಹಣಕಾಸಿನ ದುರ್ವ್ಯವಸ್ಥೆ ಆಗಿರುವಂತ ರಾಜ್ಯದಲ್ಲಿ ನಾವು ಯಾಕೆ ಹಣಕಾಸಿನ ಹೊಡಕೆ ಮಾಡಬೇಕು ಅನ್ನುವಂತ ಪ್ರಶ್ನೆ ಅವರು ಕೇಳ್ತಾ ಇದ್ದಾರೆ ಎಂಟೈರ್ ಅಟ್ಮಾಸ್ಫಿಯರ್ ಹ್ಯಾಸ್ ಬೀನ್ ವಿಷಿಯೇಟೆಡ್ ಇನ್ವೆಸ್ಟರ್ಸ್ ಆರ್ ರಿಯಲಿ ಥಿಂಕಿಂಗ್ 10 ಟೈಮ್ಸ್ ದೇ ಆರ್ ಅಫ್ರೇಡ್ ಟು ಇನ್ವೆಸ್ಟ್ ಇನ್ ಕರ್ನಾಟಕ ಆ ಸ್ಥಿತಿ ಬಂದಿದೆ